फ्रेंड्स वेलकम टू स्पर्धा चैंपियन फ्रेंड्स वीडियो नानु फेब्रवरी 12 रा इंपॉर्टेंट करंट अफेयर्स बगे डिस्कशन मार्तीनी वीडियो स्टार्ट माडक्किंता मुंचे नीवु नम्म चानल ना सब्सक्राइब माडिल्ल अंत हेळिद्रे सब्सक्राइब माडि हागे केळगे काणिस्तिरुव बेल ऐकान मेले क्लिक माडि इदरिंद नम्म एल्ला वीडियोगळ नोटिफिकेशन निमगे सिगुत्ते। विश्व युनानी दिनवन्नु प्रति वर्ष याव दिनदंदु आचरिसलागुत्तदे? करेक्ट आंसर ऑप्शन सी फेब्रवरी 11। भारत ख्यात युनानी वैद्य हकीम अजमल खान अवर जन्मदिन प्रति वर्ष फेब्रवरी 11 विश्व युनानी दिनवन्नागी आचरिसलागुत्तदे। हैदराबाद सेंट्रल रिसर्च इंस्टिट्यूट आफ् युनानी मेडिसिन 2017 मोदल युनानी दिनवन्नु आचरिसलायितु। इवरु ओब्ब महान विद्वांस समाज सुधारक ओब्ब प्रसिद्ध स्वातंत्र्य होराटगार युनानी वैद्यकीय शिक्षण तज्ञ युनानी सिस्टम आफ् मेडिसिन वैज्ञानिक संशोधन स्थापकरू आगिद्दरु। इदर उद्देश्यवन्नु नोडिदरे युनानी पद्धतिय मूलक आरोग्य आरैकेय वितरणे बग्गे जनरल्लि जागृति मूडिसुवुदु मत्तु तडेगट्टुविके मत्तु गुणपडिसुव तत्वगळ मूलक विश्वदाद्यंत आरोग्य आरैकेय बग्गे जागृति मूडिसुवुदागिदे। प्लैटफॉर्म स्केल फॉर अ पोस्ट पैंडेमिक वर्ल्ड पुस्तक लेखकरु यारु? फ्रेंड्स इदक्के करेक्ट आंसर ऑप्शन बी संगीत पौल चौधरी। उद्यमी लेखक संगीत पौल चौधरी अवरु तम्म होस पुस्तक प्लैटफॉर्म स्केल फॉर अ पोस्ट पैंडेमिक वर्ल्ड एंब शीर्षिकेयोंदिगे होरबंदिद्दारे। ಈ ಪುಸ್ತಕವು ವೈದ್ಯಕೀಯ ವ್ಯಾಪಾರ ಮಾದರಿಗಳ ಪ್ರಾಮುಖ್ಯತೆ ಕ್ಷಿಪ್ರವಾಗಿ ಮಾಪನ ಮಾಡುವ ಸಾಮರ್ಥ್ಯ ಮತ್ತು ಸಾಂಕ್ರಾಮಿಕ ರೋಗದ ನಂತರ ಜಗತ್ತಿನಲ್ಲಿ ತಮ್ಮ ಪ್ರಾಬಲ್ಯವನ್ನು ಭದ್ರಗೊಳಿಸಬಲ್ಲ ಅಂಶಗಳನ್ನು ವಿವರಿಸುತ್ತದೆ। ಈ ಪುಸ್ತಕವನ್ನು ಪೆಂಗ್ವಿನ್ ರ್ಯಾಂಡಮ್ ಹೌಸ್ ಇಂಡಿಯಾ ಪ್ರಕಟಿಸಿದೆ। ಶಾತುದ್ ಅಣೆಕಟ್ಟು ನಿರ್ಮಾಣಕ್ಕಾಗಿ ಭಾರತದೊಂದಿಗೆ ಎಂಒಯುಗೆ ಇತ್ತೀಚೆಗೆ ಯಾವ ದೇಶವು ಸಹಿ ಹಾಕಿದೆ? फ्रेंड्स इदक्के करेक्ट आंसर ऑप्शन ए अफगानिस्तान। अफगानिस्तान काबुल नदिया उपनदिया शातुद अणेकट्टु निर्माण भारत मत्तु अफगानिस्तान 2021 फेब्रवरी 9 वीडियो टेलीकॉन्फ्रेंसिंग मूलक ओप्पंदक्के सही आगिदे। सुमारु 300 मिलियन डॉलर वेच्च माडुव ई योजने भारत मत्तु अफगानिस्तान होस अभिवृद्धि पालुदारिकेय भागवागिदे। भारत प्रधान श्री नरेंद्र मोदी अफगानिस्तान अध्यक्ष डॉक्टर मोहम्मद अश्रफ गनी सम्मुखदल्लि विदेशांग सचिव डॉक्टर जयशंकर अफगानिस्तान विदेशांग सचिव श्री हनीफ आत्मर सम्मुखदल्लि एमओयुगे सही माडलायितु। एफएसएसएआई प्रकार 2022 जनवरी आरंभवागुव आहार उत्पन्नगळल्लि कैगारिका ट्रांस फैटी आसिड गरिष्ठ अनुमतिसबहुदाद मिति एष्टु? करेक्ट आंसर ऑप्शन सी 2%। भारतीय आहार सुरक्षते मत्तु गुणमट्ट प्राधिकार आहार उत्पन्नगळल्लि कैगारिका ट्रांस फैटी आसिड प्रमाण शेकड़ा 2ಕ್ಕೆ सीमितवागिदे। एफएसएसएआई होस आहार सुरक्षते मत्तु मानदंडगळु ನಿಯಮಾವಳಿಗಳು 2011 ರ ಹೊಸ ಆಹಾರ ಸುರಕ್ಷತೆ ಮತ್ತು ಮಾನದಂಡಗಳು ನಿಯಮಾವಳಿಗಳು 2021 ಅನ್ನು ತಿದ್ದುಪಡಿ ಮಾಡಿದೆ। ಇತ್ತೀಚಿನ ತಿದ್ದುಪಡಿಯು ಜನವರಿ 1 2022 ರಿಂದ ಜಾರಿಗೆ ಬರಲಿದೆ। ಈ ತಿದ್ದುಪಡಿಯ ಅರ್ಥವೇನೆಂದರೆ ಹೊಸ ನಿಯಮದ ಪ್ರಕಾರ ಖಾದ್ಯ ತೈಲಗಳು ಮತ್ತು ಕೊಬ್ಬುಗಳನ್ನು ಒಂದು ಪದಾರ್ಥವಾಗಿ ಬಳಸುವ ಆಹಾರ ಉತ್ಪನ್ನಗಳು ಜನವರಿ 1 2022 ರಿಂದ ಆರಂಭವಾಗುವ ಒಟ್ಟು ಎಣ್ಣೆಗಳು ಅಥವಾ ಕೊಬ್ಬಿನ ದ್ರವ್ಯರಾಶಿಯಲ್ಲಿ 2% ಗಿಂತ ಹೆಚ್ಚು ಔದ್ಯೋಗಿಕ ಟ್ರಾನ್ಸ್ ಫ್ಯಾಟಿ ಆಸಿಡ್ ಗಳನ್ನು ಒಳಗೊಂಡಿರುವುದಿಲ್ಲ। ಪ್ರಸ್ತುತ 2021 ರಲ್ಲಿ ಆಹಾರ ಉತ್ಪನ್ನಗಳಲ್ಲಿ ಟ್ರಾನ್ಸ್ ಕೊಬ್ಬುಗಳಿಗೆ ಅನುಮತಿಸಬಹುದಾದ ಮಿತಿಯು 3% ಆಗಿದ್ದು ಹಿಂದಿನ ಮಿತಿಯಿಂದ 5% ಕ್ಕೆ ಇಳಿಸಲಾಗಿದೆ। ಭಾರತದ ಮೊದಲ ಗುಡುಗು ಬಿರುಗಾಳಿಯ ಸಂಶೋಧನಾ ಪರೀಕ್ಷೆಯನ್ನು ಯಾವ ರಾಜ್ಯದಲ್ಲಿ ಸ್ಥಾಪಿಸಲು ಯೋಜಿಸಲಾಗಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ ಒಡಿಶಾ। ಒಡಿಶಾದ ಬಾಲಸೋರ್ ಜಿಲ್ಲೆಯಲ್ಲಿ ದೇಶದ ಮೊದಲ ಗುಡುಗು ಬಿರುಗಾಳಿ ಸಂಶೋಧನಾ ಪರೀಕ್ಷಾ ಕೇಂದ್ರವನ್ನು ಸ್ಥಾಪಿಸುವುದಾಗಿ ಭಾರತೀಯ ಹವಾಮಾನ ಇಲಾಖೆ ಘೋಷಿಸಿದೆ।
ಭೂಮಿ ವಿಜ್ಞಾನ ಸಚಿವಾಲಯ ಐಎಂಡಿ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಮತ್ತು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಸಹಯೋಗದಲ್ಲಿ ಈ ಸೌಲಭ್ಯ ಸ್ಥಾಪಿಸಲಾಗುತ್ತದೆ. ಸ್ಕೈರೂಟ್ ಏರೋಸ್ಪೇಸ್ ತನ್ನ ವಿಕ್ರಮ್ ಲಾಂಚ್ ವೆಹಿಕಲ್ನಲ್ಲಿ ಟ್ಯಾಕ್ಸಿ ಇನ್ ಸ್ಪೇಸ್ ಅನ್ನು ಯಾವ ಕಂಪನಿಯೊಂದಿಗೆ ಲಾಂಚ್ ಮಾಡಲು ಒಪ್ಪಂದ ಮಾಡಿಕೊಂಡಿತು? ಕರೆಕ್ಟ್ ಆನ್ಸರ್ ಆಪ್ಷನ್ ಎ ಬೆಲೆಟ್ರಿಕ್ಸ್ ಏರೋಸ್ಪೇಸ್. ಸ್ಕೈರೂಟ್ ಏರೋಸ್ಪೇಸ್ ಅಭಿವೃದ್ಧಿಪಡಿಸುತ್ತಿರುವ ವಿಕ್ರಮ್ ಸರಣಿಯ ಲಾಂಚ್ ವೆಹಿಕಲ್ಗಳ ಉನ್ನತ ಹಂತದಲ್ಲಿ ಬೆಲೆಟ್ರಿಕ್ಸ್ ಏರೋಸ್ಪೇಸ್ ಅಭಿವೃದ್ಧಿಪಡಿಸಿರುವ ಕಕ್ಷೆಯ ವರ್ಗಾವಣೆ ವಾಹನವನ್ನು ಬಳಸಲು ಬೆಲೆಟ್ರಿಕ್ಸ್ ಏರೋಸ್ಪೇಸ್ನೊಂದಿಗೆ ಒಪ್ಪಂದಕ್ಕೆ ಸಹಿ ಮಾಡಿದೆ. 2023ರಲ್ಲಿ ವಿಕ್ರಮ್ ರಾಕೆಟ್ನಲ್ಲಿ ಈ ವಾಹನವು ಭೂಮಿಯ ಕಕ್ಷೆಗೆ ಉಡಾವಣೆಯಾಗುವ ನಿರೀಕ್ಷೆ ಇದೆ. ಇದು ಒಂದು ಬಾಹ್ಯಾಕಾಶ ನೌಕೆಯಾಗಿದ್ದು ಇದು ಗ್ರಾಹಕ ಪೇಲೋಡ್ ಅನ್ನು ನಿಖರ ಕಕ್ಷೆಗಳಿಗೆ ನಿಯೋಜಿಸುವ ಮೂಲಕ ಸಾಂಪ್ರದಾಯಿಕವಾಗಿ ಸಾಧ್ಯವಿದ್ದುದಕ್ಕಿಂತ ಹೆಚ್ಚಿನ ಕಕ್ಷೆಗಳಿಗೆ ಉಪಗ್ರಹಗಳನ್ನು ತಲುಪಿಸಲು ಅನುವು ಮಾಡಿಕೊಡುತ್ತದೆ. ಓಟಿವಿಯ ಸಣ್ಣ ಉಪಗ್ರಹಗಳಿಗೆ ಸವಾರಿ ಹಂಚಿಕೆಯನ್ನು ಒದಗಿಸುತ್ತದೆ ಮತ್ತು ಪ್ರತಿಯೊಬ್ಬ ಪ್ರಯಾಣಿಕನು ಬಾಹ್ಯಾಕಾಶದಲ್ಲಿ ತಮ್ಮ ಉದ್ದೇಶಿತ ಸ್ಲಾಟ್ಗಳಿಗೆ ಡ್ರಾಪ್ ಮಾಡುತ್ತದೆ. ಸಿಆರ್ಪಿಎಫ್ ತನ್ನ ಮೊದಲ ಮಹಿಳಾ ಕಮಾಂಡೋ ಬೆಟಾಲಿಯನ್ ಫಾರ್ ರೆಸಲ್ಯೂಟ್ ಆಕ್ಷನ್ ಘಟಕದಲ್ಲಿ ಎಷ್ಟು ಮಹಿಳಾ ಕಮಾಂಡೋಗಳನ್ನು ಸೇರಿಸಿದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ 34. ತನ್ನ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಕೇಂದ್ರ ಮೀಸಲು ಪೊಲೀಸ್ ಪಡೆ ಅಥವಾ ಸಿಆರ್ಪಿಎಫ್ ತನ್ನ ಪ್ರತಿಷ್ಠಿತ ಕಮಾಂಡೋ ಬೆಟಾಲಿಯನ್ ಫಾರ್ ರೆಸಲ್ಯೂಟ್ ಆಕ್ಷನ್ ವಿಭಾಗದಲ್ಲಿ 34 ಮಹಿಳಾ ಕಮಾಂಡೋಗಳನ್ನು ಸೇರಿಸಿಕೊಂಡಿದೆ. 2021ರ ಫೆಬ್ರವರಿ 6ರಂದು ಸಿಆರ್ಪಿಎಫ್ನ 88ನೇ ಮಹಿಳಾ ಬೆಟಾಲಿಯನ್ನ 35ನೇ ರೈಸಿಂಗ್ ಡೇ ಸಂದರ್ಭದಲ್ಲಿ ಈ ಸೇರ್ಪಡೆ ನಡೆಯಿತು. ಕರ್ನಾಟಕ ರಾಜ್ಯದ ಹೊಸ ಜಿಲ್ಲೆ ವಿಜಯಪುರಂ. ಈ ಹೊಸ ಜಿಲ್ಲೆಯನ್ನು ಸೇರ್ಪಡೆ ಮಾಡಿದ ನಂತರ ರಾಜ್ಯದ ಒಟ್ಟು ಜಿಲ್ಲೆಗಳ ಸಂಖ್ಯೆ ಎಷ್ಟು? ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ 31. ಕರ್ನಾಟಕ ಸರ್ಕಾರವು 2021ರ ಫೆಬ್ರವರಿ 8ರಂದು ಅಧಿಕೃತ ಗೆಜೆಟ್ ಅಧಿಸೂಚನೆ ಹೊರಡಿಸಿ ವಿಜಯನಗರವನ್ನು ರಾಜ್ಯದ 31ನೇ ಜಿಲ್ಲೆಯಾಗಿ ಘೋಷಿಸಿತು. ವಿಜಯಪುರ ಜಿಲ್ಲೆಯಲ್ಲಿ 6 ತಾಲೂಕುಗಳು ಹಾಗೂ ಅದರ ಕೇಂದ್ರ ಸ್ಥಾನ ಹೋಬಳಿ ಕೇಂದ್ರವಾಗಲಿದೆ. ಕೂಡ್ಲಿಗಿ, ಹಗರಿಬೊಮ್ಮನಹಳ್ಳಿ, ಕೊಟ್ಟೂರು, ಹೂವಿನ ಹಡಗಲಿ ಮತ್ತು ಹರಪನಹಳ್ಳಿ ತಾಲೂಕುಗಳು ಹೊಸ ಜಿಲ್ಲೆಯ ಇತರ ತಾಲೂಕುಗಳಾಗಿವೆ. ವಿಮಾನಯಾನ ಸೇವೆಗಳು, ತಂತ್ರಜ್ಞಾನಗಳು ಮತ್ತು ನಾವೀನ್ಯತೆಗಳ ನಡುವೆ ಸಹಯೋಗದ ಅವಕಾಶಗಳನ್ನು ಅನ್ವೇಷಿಸಲು ಜಿಎಂಆರ್ ಸಮೂಹವು ಯಾವ ಕಂಪನಿಯೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ ಏರ್ಬಸ್. ಭಾರತೀಯ ವಿಮಾನ ನಿಲ್ದಾಣ ನಿರ್ವಾಹಕ ಮತ್ತು ವಿಮಾನಯಾನ ಮೂಲಸೌಕರ್ಯ ಅಭಿವೃದ್ಧಿದಾರ ಜಿಎಂಆರ್ ಗ್ರೂಪ್ ನೆದರ್ಲೆಂಡ್ನ ಲೀಡನ್ನಲ್ಲಿ ನೆಲೆಸಿರುವ ಯುರೋಪಿಯನ್ ಬಹುರಾಷ್ಟ್ರೀಯ ಏರೋಸ್ಪೇಸ್ ಕಾರ್ಪೊರೇಷನ್ ಏರ್ಬಸ್ನೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಿ ವಿಮಾನಯಾನ ಸೇವೆಗಳು, ತಂತ್ರಜ್ಞಾನಗಳು ಮತ್ತು ನಾವೀನ್ಯತೆಯ ಮೂಲಕ ಸಹಯೋಗದ ಅವಕಾಶಗಳನ್ನು ಅನ್ವೇಷಿಸಲು ಒಪ್ಪಂದಕ್ಕೆ ಸಹಿ ಹಾಕಿದೆ. ಫೆಬ್ರವರಿ 4, 2021ರಂದು ಬೆಂಗಳೂರಿನ ಏರೋ ಇಂಡಿಯಾ 2021ರಲ್ಲಿ ಎಂಒಯುಗೆ ಸಹಿ ಮಾಡಲಾಗಿತ್ತು. 2021ರ ಪ್ರತಿಷ್ಠಿತ ವರ್ಷದ ವನ್ಯಜೀವಿ ಛಾಯಾಗ್ರಾಹಕ ಪ್ರಶಸ್ತಿಗೆ ಯಾರು ಭಾಜನರಾಗಿದ್ದಾರೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ, ರಾಬರ್ಟ್ ಇರ್ವಿನ್. ಆಸ್ಟ್ರೇಲಿಯಾದ ವನ್ಯಜೀವಿ ಛಾಯಾಗ್ರಾಹಕ ರಾಬರ್ಟ್ ಇರ್ವಿನ್ ಅವರು ವೈಲ್ಡ್ ಲೈಫ್ ಫೋಟೋಗ್ರಾಫರ್ ಆಫ್ ದಿ ಇಯರ್ ಪೀಪಲ್ಸ್ ಚಾಯ್ಸ್ ಅವಾರ್ಡ್ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಪಡೆದಿದ್ದಾರೆ. 2020ರಲ್ಲಿ ಆಸ್ಟ್ರೇಲಿಯಾದ ಬುಷ್ ಫೈರ್ ಎಂಬ ವಿನಾಶಕಾರಿಯಾದ ಚಿತ್ರಕ್ಕಾಗಿ ರಾಬರ್ಟ್ ಈ ಪ್ರಶಸ್ತಿಯನ್ನು ಗೆದ್ದುಕೊಂಡಿದ್ದು, ಕ್ವೀನ್ಸ್ಲ್ಯಾಂಡ್ನ ಕೇಪ್ ಯಾರ್ಕ್ನಲ್ಲಿರುವ ಸ್ಟೀವ್ ಇರ್ವಿನ್ ವನ್ಯಜೀವಿ ಧಾಮದ ಬಳಿ ಡ್ರೋನ್ ಬಳಸಿ ಸೆರೆ ಹಿಡಿದಿದ್ದಾನೆ. ಪೊದೆಗಳ ನಡುವೆ ಬೆಂಕಿ ರೇಖೆಯನ್ನು ಉರಿಯುವುದನ್ನು ಚಿತ್ರ ತೋರಿಸುತ್ತದೆ, ಅದನ್ನು ಭಾಗಗಳಾಗಿ ವಿಭಜಿಸುತ್ತದೆ. ಒಟ್ಟು 55,486 ಮತಗಳನ್ನು ಪಡೆದ 25 ಅಂತಿಮ ಪಟ್ಟಿಯ ಮೂಲಕ ಇರ್ವಿನ್ ಅವರ ಇಮೇಜ್ ಆಯ್ಕೆಯಾಗಿದೆ. ದಿ ವೈಲ್ಡ್ ಲೈಫ್ ಫೋಟೋಗ್ರಾಫರ್ ಆಫ್ ದಿ ಇಯರ್ ಇದು ನೈಸರ್ಗಿಕ ಇತಿಹಾಸ ವಸ್ತು ಸಂಗ್ರಹಾಲಯದಿಂದ ಆಯೋಜಿಸಲಾದ ವಿಶ್ವದ ಅತಿದೊಡ್ಡ ವನ್ಯಜೀವಿ ಛಾಯಾಚಿತ್ರ ಸ್ಪರ್ಧೆಯಾಗಿದೆ. ರಾಷ್ಟ್ರೀಯ ತೋಟಗಾರಿಕೆ ಮೇಳ 2021ಅನ್ನು ಯಾವ ನಗರದಲ್ಲಿ ಆಯೋಜಿಸಲಾಗಿದೆ?
ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ ಬೆಂಗಳೂರು. ಕೇಂದ್ರ ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಸಚಿವ ಕೈಲಾಶ್ ಚೌಧರಿ ಅವರು 2021ರ ಫೆಬ್ರವರಿ 8ರಂದು ಬೆಂಗಳೂರಿನಲ್ಲಿ ನಡೆದ ರಾಷ್ಟ್ರೀಯ ತೋಟಗಾರಿಕೆ ಮೇಳ 2021ನ್ನು ವರ್ಚುವಲ್ ಮೋಡ್ ಮೂಲಕ ಉದ್ಘಾಟಿಸಿದರು. ಬೆಂಗಳೂರಿನ ಹೆಸರಘಟ್ಟದಲ್ಲಿರುವ IIHR ಆವರಣದಲ್ಲಿ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ವತಿಯಿಂದ ಫೆಬ್ರವರಿ 8ರಿಂದ 12ರವರೆಗೆ 5 ದಿನಗಳ ಕಾಲ ಆಯೋಜಿಸಿರುವ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ವಿಜ್ಞಾನದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ಮತ್ತು ಬಾಲಕಿಯರ ದಿನವನ್ನು ಪ್ರತಿ ವರ್ಷ ಯಾವಾಗ ಆಚರಿಸಲಾಗುತ್ತದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ, ಫೆಬ್ರವರಿ 11ರಂದು ಆಚರಿಸಲಾಗುತ್ತದೆ. ವಿಜ್ಞಾನದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ಮತ್ತು ಬಾಲಕಿಯರ ದಿನವನ್ನು ಪ್ರತಿ ವರ್ಷ ಫೆಬ್ರವರಿ 11ರಂದು ಆಚರಿಸಲಾಗುತ್ತದೆ. ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಮಹಿಳೆಯರು ಮತ್ತು ಬಾಲಕಿಯರು ನಿರ್ಣಾಯಕ ಪಾತ್ರವನ್ನು ಗುರುತಿಸುವ ಸಲುವಾಗಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು ಈ ದಿನವನ್ನು 2015ರ ಡಿಸೆಂಬರ್ 22ರಂದು ಸ್ಥಾಪಿಸಿತು. ಜಾಗತಿಕ ಮಟ್ಟದಲ್ಲಿ ಯಾವ ದಿನದಂದು ಅಂತಾರಾಷ್ಟ್ರೀಯ ಅಪಸ್ಮಾರ ದಿನವನ್ನು ಆಚರಿಸಲಾಗುತ್ತದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ, ಸೆಕೆಂಡ್ ಮಂಡೇ ಆಫ್ ಫೆಬ್ರವರಿ. ಪ್ರತಿ ವರ್ಷ ಫೆಬ್ರವರಿ 2ನೇ ಸೋಮವಾರ ವಿಶ್ವದಾದ್ಯಂತ ಅಂತಾರಾಷ್ಟ್ರೀಯ ಅಪಸ್ಮಾರ ದಿನವನ್ನು ಆಚರಿಸಲಾಗುತ್ತದೆ. 2021ರಲ್ಲಿ ಅಂತಾರಾಷ್ಟ್ರೀಯ ಅಪಸ್ಮಾರ ದಿನವನ್ನು ಫೆಬ್ರವರಿ 8ರಂದು ಆಚರಿಸಲಾಯಿತು. ಅಪಸ್ಮಾರವು ಒಂದು ನರವೈಜ್ಞಾನಿಕ ಅಸ್ವಸ್ಥತೆಯಾಗಿದ್ದು ಇದು ಒಬ್ಬ ವ್ಯಕ್ತಿಯನ್ನು ಹಠಾತ್ ಮತ್ತು ಪದೇ ಪದೇ ಸಂವೇದನಾ ತೊಂದರೆಗಳ ಮೂಲಕ ಹೋಗುವಂತೆ ಮಾಡುತ್ತದೆ. ಬೈ ಮೆನಿ ಎ ಹ್ಯಾಪಿ ಆಕ್ಸಿಡೆಂಟ್ ರೀಕಲೆಕ್ಷನ್ಸ್ ಆಫ್ ಎ ಲೈಫ್ ಎಂಬ ಪುಸ್ತಕದ ಲೇಖಕರು ಯಾರು? ಕರೆಕ್ಟ್ ಆನ್ಸರ್ ಆಪ್ಷನ್ ಎ, ಎಂ ಹಮೀದ್ ಅನ್ಸಾರಿ. ಭಾರತದ ಮಾಜಿ ಉಪಾಧ್ಯಕ್ಷ ಮೊಹಮ್ಮದ್ ಹಮೀದ್ ಅನ್ಸಾರಿ ಅವರು ಬೈ ಮೆನಿ ಎ ಹ್ಯಾಪಿ ಆಕ್ಸಿಡೆಂಟ್ ರೀಕಲೆಕ್ಷನ್ಸ್ ಆಫ್ ಎ ಲೈಫ್ ಎಂಬ ಪುಸ್ತಕವನ್ನು ಬರೆದಿದ್ದಾರೆ. ಈ ಪುಸ್ತಕವನ್ನು ರೂಪ ಪಬ್ಲಿಕೇಶನ್ಸ್ ಇಂಡಿಯಾ ಪ್ರಕಟಿಸಿದೆ ಮತ್ತು ಪ್ರಣಬ್ ಮುಖರ್ಜಿ ಅವರ ಮುನ್ನುಡಿಯನ್ನು ಹೊಂದಿದೆ. ಎಂ ಹಮೀದ್ ಅನ್ಸಾರಿ 2007ರಿಂದ 2017ರವರೆಗೆ ಸತತ 2 ಬಾರಿ ಭಾರತದ ಉಪಾಧ್ಯಕ್ಷ ಮತ್ತು ರಾಜ್ಯಸಭೆಯ ಅಧ್ಯಕ್ಷರಾಗಿದ್ದರು. ಬ್ಯಾಟ್ಸ್ಮನ್ಗಾಗಿ ಇತ್ತೀಚಿನ ಐಸಿಸಿ ಪುರುಷರ ಟೆಸ್ಟ್ ಪ್ಲೇಯರ್ ಶ್ರೇಯಾಂಕದಲ್ಲಿ ಅಗ್ರಸ್ಥಾನ ಪಡೆದ ಆಟಗಾರ ಯಾರು? ಕರೆಕ್ಟ್ ಆನ್ಸರ್ ಆಪ್ಷನ್ ಎ, ವಿಲಿಯಮ್ಸನ್. ಪರಿಷ್ಕೃತ ಎಂಆರ್ಎಫ್ ಟೈರ್ಸ್ ಐಸಿಸಿ ಪುರುಷರ ಟೆಸ್ಟ್ ಪ್ಲೇಯರ್ ಶ್ರೇಯಾಂಕಗಳನ್ನು ಫೆಬ್ರವರಿ 9, 2021ರಂದು ಬಿಡುಗಡೆ ಮಾಡಲಾಯಿತು. ಈ ಪಟ್ಟಿಯಲ್ಲಿ ಟಾಪ್ 5 ಬ್ಯಾಟ್ಸ್ಮನ್ನಲ್ಲಿ ನ್ಯೂಜಿಲೆಂಡ್ನ ವಿಲಿಯಮ್ಸನ್ ಅಗ್ರಸ್ಥಾನದಲ್ಲಿದ್ದಾರೆ. ಹಾಗೆ ಭಾರತದ ವಿರಾಟ್ ಕೊಹ್ಲಿ 5ನೇ ಸ್ಥಾನದಲ್ಲಿದ್ದಾರೆ. ಹಾಗೆ ಟಾಪ್ 5 ಬೌಲರ್ಸ್ನಲ್ಲಿ ಆಸ್ಟ್ರೇಲಿಯಾದ ಪ್ಯಾಟ್ ಕಮ್ಮಿನ್ಸ್ ಅಗ್ರಸ್ಥಾನದಲ್ಲಿದ್ದಾನೆ. ವಿಶ್ವ ಸುಸ್ಥಿರ ಅಭಿವೃದ್ಧಿ ಶೃಂಗಸಭೆ 2021ರ ಥೀಮ್ ಏನು? ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ, ರೀಡಿಫೈನಿಂಗ್ ಅವರ್ ಕಾಮನ್ ಫ್ಯೂಚರ್, ಸೇಫ್ ಅಂಡ್ ಸೆಕ್ಯೂರ್ ಎನ್ವಿರಾನ್ಮೆಂಟಲ್ ಫಾರ್ ಆಲ್. 2021ರ ಫೆಬ್ರವರಿ 10ರಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರು ವಿಶ್ವ ಸುಸ್ಥಿರ ಅಭಿವೃದ್ಧಿ ಶೃಂಗಸಭೆಯನ್ನು ಉದ್ಘಾಟಿಸಿದರು. ನಮ್ಮ ಸಾಮಾನ್ಯ ಭವಿಷ್ಯವನ್ನು ಮರುವ್ಯಾಖ್ಯಾನಿಸುವುದು, ಎಲ್ಲರಿಗೂ ಸುರಕ್ಷಿತ ಮತ್ತು ಸುರಕ್ಷಿತ ಪರಿಸರ ಎಂಬುದು ಶೃಂಗಸಭೆಯ ಥೀಮ್ ಆಗಿದೆ. 2021ರ WSD ಶೃಂಗಸಭೆಯು ದಿ ಎನರ್ಜಿ ಅಂಡ್ ರಿಸೋರ್ಸ್ ಇನ್ಸ್ಟಿಟ್ಯೂಟ್ ಆಯೋಜಿಸಿರುವ ಪ್ರಮುಖ ಕಾರ್ಯಕ್ರಮದ 20ನೇ ಆವೃತ್ತಿಯಾಗಿದೆ. ನಿನ್ನೆ ಕೇಳಿದ ಪ್ರಶ್ನೆಗೆ ಉತ್ತರ, ಫಸ್ಟ್ ಕ್ವಶನ್, ಕೋಲ್ಕತ್ತಾ ನಗರವು ಯಾವ ನದಿ ದಂಡೆಯಲ್ಲಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ, ಹೂಗ್ಲಿ. ಸೆಕೆಂಡ್ ಕ್ವಶನ್, ಭಕ್ರ ಅಣೆಕಟ್ಟು ಯಾವ ಭಾರತೀಯ ರಾಜ್ಯದಲ್ಲಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಎ, ಹಿಮಾಚಲ ಪ್ರದೇಶ್. ಇಂದಿನ ಪ್ರಶ್ನೆ, ಫಸ್ಟ್ ಕ್ವಶನ್, ಅಂಬುಬಾಚಿ ಮೇಳ ಡ್ಯಾಶ್ನಲ್ಲಿ ಆಚರಿಸಲಾಗುವ ಒಂದು ಪ್ರಮುಖ ಹಬ್ಬವಾಗಿದೆ. ಸೆಕೆಂಡ್ ಕ್ವಶನ್, ಹರಿಯಾಣದ ಪ್ರಸ್ತುತ ರಾಜ್ಯಪಾಲರು ಯಾರು? ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಡೈಲಿ ಕರೆಂಟ್ ಅಫೇರ್ಸ್ಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.